इसरो विज्ञानी भेटी के मोदी कातर बेंगलूरिगे बंदिद्देने अंत मोदी ट्वीट माडिदारे। इसरो विज्ञानी परिश्रम के मोदी बहुपराग एचएल एयरपोर्ट के बंदिळिद प्रधानि बेंगलूरिगे बंदिळिदिरुवंत ट्वीट कूड़ा माडिदारे। मोदी ट्वीट विज्ञानी भेटियागोदक्के कातररागिद्दारे प्रधानि। चंद्रयान 3 यशस्सिगे दक्षिण आफ्रिकादिंदले शुभ कोरिद्रु सॉफ्ट लैंडिंग आगुवंत यशस्सिन संदर्भदल्लि अल्लिंदले अभिनंदनेयन्न सल्लिसिद्रु जोतेगे बर्तिद्दंते इसरोगे बरोदागि तिळिसिद्रु। अदरंते ईग बेंगळूरिगे बंदिळ्तिद्दारे अथेन्स्निंद नेरवागि बंदिद्दारे। चंद्रयान अद्वितीय साधने विज्ञानी भेटी के कातर अंत मोदी ट्वीट नोड़ता लैंडेड इन बेंगलुरु बेंगलुरु के बंद अंत प्रधानी ट्वीट लुकिंग फॉरवर्ड टू इंटरैक्टिंग विद अवर एक्सेप्शनल साइंटिस्ट कातर नोड़ता नम्म इसरो विज्ञानी भेटी आगोदे भारत के गौरव तंदोड्डिरुव चंद्रयान 3 यशस्सिन ऐतिहासिक साधने इसरो विज्ञानी भेटी के तानु कातर प्रधानी ट्वीट मूलक विज्ञानी बद्धते उत्साह पैशन भारत साधने के साक्षी कारण आगे अंत प्रधानी ट्वीट मूलक अभिनंदनेयन्न सल्लिसिद्दारे। इसरो विज्ञानिगळिगे बहुपरागंदिद्दारे विज्ञानिगळ परिश्रमक्के ईगष्टे बेंगळूरिगे बंदिळ्तिद्देने विज्ञानिगळन्न भेटियागोदक्के कातरनागिद्देने अंत प्रधानी ट्वीट। बाह्याकाश क्षेत्रदल्लि भारतद साधनेगे विज्ञानिगळ श्रद्धेये कारण देयर डेडिकेशन अंड प्याशन आर् ट्रूली द ड्रैविंग फोर्स बिहैंड अवर् नेशन्स् अचीव्मेंट् इन् स्पेस् सेक्टर् अंत नरेंद्र मोदी ट्वीट मूलक वैज्ञानिकळ परिश्रमक्के बहुपरागंदिदारे। इसरो विज्ञानिगळन्न भेटियागोदक्के इन्नेनु केलवे क्षणगळल्लि एचएल एयरपोर्ट निंद इसरो कचेरियवरेगे प्रयाण बेळेसुत्तारे प्रधानि। दक्षिण आफ्रिकाद ब्रिक्स शृंगसभेयल्लि भागियागि इल्लिंद ग्रीस्गे तेरळिदरु ग्रीस् निंद नेरवागि बेंगळूरिगे बंदिळ्तिद्दारे। इन्हें केलवे क्षण इसरो केंद्र के भेटी को प्रधानी स्वागत के बीजेपी कार्यकर्त माजी सचिव बीजेपी शासक बंद अश्वत्थनारायण कानिसुत्ता इदे नम्म गमनिसुत्ता इदीवि जोतेगे सालुगट्टि निंतिरुवंतह अभिमानिगळन्नु एल्लर कैयल्लू कूड त्रिवर्ण बाउट राराजिसुत्ता इदे। सदा मोदी बेंगळूरिगे बंदंत संदर्भदल्लि अवर स्वागत के बरुवंत अभिमानिगळ कैयल्लि बीजेपि कार्यकर्तर कैयल्लि बीजेपि बाउटवन्नु नोड्ता इद्वि। आदरे ई बारिगे चित्रण सन्निवेश विभिन्नवागिदे याकंद्रे इदु इस्रो साधने विज्ञानिगळ साधने इडी देश कोंडाड्ता इरुवंत इडी देश अभिमानदिंद बीग्ता इरुवंत संदर्भ हागागि भारतद बाउट राराजिसुत्ता इदे। प्रधानिय स्वागत के बेल्लम बेळगे सावीरारु संख्येयल्लि कार्यकर्तरु अभिमानिगळु बंदिद्दारे। एचएल विमान निल्दाणक्के बंदिळ्तिद्दारे प्रधानि अल्लिंद नेरवागि अल्लिन चित्रणवन्न कोडोदक्के नम्म रिपोर्टर् रवि शिवराम इद्दारे। रवि बंदिळ्तिद्दारे प्रधानि एष्टु गंटेगे अवरु इस्रो कडे प्रयाण बेळेसुत्तारे अदक्कू मुन्न मातुकते एनारू नडेसुत्तारे अल्लिरुवंत अभिमानिगळोंदिगे एनेन सिद्धतेगळु कंडु बर्ता इदे प्रतिमा नरेंद्र मोदी एचएल एयरपोर्ट के बंद इतने इन केवे क्षण अंदर ईद हूं निम्षदी वेदिके बरतर यह सुमार ईद्रे आर सवि जन इंद सारे अब बंगलूर बेरे बेरे विधानसभा क्षेत्र महदेवपुरबाबू अदे रीति टी रामन नगर इब सुमार नाकु क्षेत्र विधानसभा क्षेत्र व्याप्तिया बीजेपी कार्यकर्ता नरेंद्र मोदी अभिमानी कूड़ा बंद सारे प्रमुख कई राष्ट्र ध्वज हिड़ू इसरो घोषणे कूगता भारत के घोषणे कूगता नरेंद्र मोदी स्वागत के सिद्धत प्रमुख
ಪ್ರತಿಮಾ ನರೇಂದ್ರ ಮೋದಿ ಅವರು ಈ ಹಿಂದೆ ಅಂದ್ರೆ ಕಳೆದ ಕೆಲವು 2-3 ತಿಂಗಳ ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಿದ್ರು 3-4 ರೋಡ್ ಶೋಗಳನ್ನು ಭಾಗಿಯಾಗಿದ್ರು ಅಂದ್ರೆ ಬೆಂಗಳೂರಿನಲ್ಲಿ ಇರುವಂತ 28 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ರೋಡ್ ಶೋಗಳನ್ನು ಕೂಡ ಮಾಡಲಾಗಿತ್ತು ಆದರೆ ಇವತ್ತು ನರೇಂದ್ರ ಮೋದಿ ಅವರು ಆ ಜಾರಹಳ್ಳಿ ಬಳಿಯಲ್ಲಿ ಒಂದಿಷ್ಟು ರೋಡ್ ಶೋಗಳನ್ನು ಮಾಡಬೇಕು ಅನ್ನುವಂತ ಯೋಜನೆಯನ್ನು ರಾಜ್ಯ ಬಿಜೆಪಿ ಘಟಕ ಹೊಂದಿತ್ತು ಅವರು ತೆರೆದ ವಾಹನದಲ್ಲಿ ಹೋಗ್ತಾರೆ ಅದಕ್ಕೋಸ್ಕರ ಒಂದು ವ್ಯವಸ್ಥೆಯನ್ನು ಕೂಡ ಬಿಜೆಪಿ ಘಟಕ ಮಾಡಿಕೊಂಡಿತ್ತು ಆದರೆ ಈಗ ಆ ರೀತಿಯ ಮಾಹಿತಿಗಳಿಲ್ಲ ಪ್ರಮುಖವಾಗಿ ಎಚ್ಎಲ್ ಬಳಿ ಅವರು ಕಾರ್ಯಕರ್ತರನ್ನು ಮತ್ತು ಅಭಿಮಾನಿಗಳನ್ನು ಉದ್ದೇಶಿಸಿ ಕೆಲ ನಿಮಿಷ ಭಾಷಣವನ್ನು ಮಾಡುತ್ತಾರೆ ಅದಾದ ಬಳಿಕ ನೇರವಾಗಿ ಇಸ್ರೋ ಕಚೇರಿಗೆ ಹೋಗ್ತಾರೆ ಅಲ್ಲಿ ಜಾಲಹಳ್ಳಿಯ ಬಳಿಯಲ್ಲಿ ಸುಮಾರು 500 ಮೀಟರ್ ಅಂತರದಲ್ಲಿ ನರೇಂದ್ರ ಮೋದಿ ಕಾರಿನಲ್ಲಿ ಕುಳಿತುಕೊಂಡು ಕಾರ್ಯಕರ್ತರಿಗೆ ಕೈ ಬೀಸ್ತಾ ಹೋಗ್ತಾರೆ ಅಲ್ಲಿಯೂ ಕೂಡ ಜನರು ಸೇರಿದ್ದಾರೆ ಮತ್ತು ನರೇಂದ್ರ ಮೋದಿ ಅವರ ಸ್ವಾಗತಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ ಬಹುಶಃ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನರೇಂದ್ರ ಮೋದಿ ಅವರು ಈಗ ಇಲ್ಲಿ ಎಚ್ಎಲ್ ಬಳಿ ಬಂದು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುತ್ತಾರೆ ಪ್ರತಿಮಾ ಎಸ್ ರವಿ ಭಾರಿ ಸಂಭ್ರಮ ಕಂಡು ಬರ್ತಾ ಇದೆ ಜೊತೆಗೆ ಪ್ರತಿ ಬಾರಿಯೂ ಕೂಡ ನಾವು ಗಮನಿಸ್ತಾ ಇದ್ವಿ ಬಿಜೆಪಿಯ ಬಾವುಟಗಳು ರಾರಾಜಿಸ್ತಾ ಇದ್ವಿ ಮೋದಿ ಭೇಟಿ ಸಂದರ್ಭದಲ್ಲಿ ಆದರೆ ಈ ಬಾರಿ ಸನ್ನಿವೇಶ ಭಿನ್ನವಾಗಿದೆ ಎಲ್ಲೆಡೆ ಭಾರತ ಹೆಮ್ಮೆಯಿಂದ ಬೀಗ್ತಾ ಇರುವಂತಹ ಸಂದರ್ಭ ಈ ವಿಜ್ಞಾನಿಗಳ ಐತಿಹಾಸಿಕ ಸಾಧನೆಯಿಂದಾಗಿ ಹಾಗಾಗಿ ಎಲ್ಲೆಡೆ ಭಾರತದ ಬಾವುಟ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತ ಹೌದು ನಿಶ್ಚಿತವಾಗಿ ನರೇಂದ್ರ ಮೋದಿ ಅವರು ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಬಂದಾಗ ಚುನಾವಣೆಯ ಕಾರ್ಯಕ್ರಮಕ್ಕೋಸ್ಕರ ಬರ್ತಾ ಇದ್ರು ಜೊತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೋಸ್ಕರ ಬಂದು ಅಲ್ಲಿ ನರೇಂದ್ರ ಮೋದಿ ಭಾಷಣ ನೋಡ್ತಾ ಇದ್ರು ಆದ್ರೆ ಈ ಬಾರಿ ರಾಜಕೀಯ ಕಾರ್ಯಕ್ರಮಗಳಲ್ಲ ಭಾರತ ಇಡೀ ಜಗತ್ತಿಗೆ ಮಾತನಾಡಿಕೊಳ್ಳುವಂತೆ ಇಡೀ ಜಗತ್ತು ಹೆಮ್ಮೆ ಪಡುವಂತೆ ಭಾರತೀಯರು ಖುಷಿ ಪಡುವಂತಹ ಚಂದ್ರಯಾನ 3 ಯಶಸ್ವಿ ಮಾಡಲಾಗಿದೆ ಹೀಗಾಗಿ ಇಸ್ರೋ ವಿಜ್ಞಾನಿಗಳನ್ನ ಬಂದು ಸ್ವಾಗತ ಮಾಡೋದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಸ್ವತಃ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ ಮೊನ್ನೆ ಸೌತ್ ಆಫ್ರಿಕಾದಲ್ಲಿ ಇದ್ದಂತಹ ಸಂದರ್ಭದಲ್ಲಿಯೇ ನರೇಂದ್ರ ಮೋದಿ ಅವರು ಅಲ್ಲಿಂದನೇ ಭಾರತೀಯರನ್ನು ಉದ್ದೇಶಿಸಿ ಭಾಷಣವನ್ನ ಮಾಡಿದ್ರು ಇಸ್ರೋ ವಿಜ್ಞಾನಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು ಈಗ ನೀವು ವಿಜುವಲ್ ಅಲ್ಲಿ ನೋಡ್ತಾ ಇದ್ದೀರಾ ಪ್ರತಿಮಾ ಎಷ್ಟು ಜನ ಸೇರಿದ್ದಾರೆ ಬೆಳಿಗ್ಗೆ ನಾವು ಬಂದಂತ ಸಂದರ್ಭದಲ್ಲಿ 4-4.5 ಸಂದರ್ಭದಲ್ಲಿ ಒಂದು ರೀತಿ ಜಾತ್ರೆಗೆ ಜನ ಬಂದಂತೆ ಬರ್ತಾ ಇದ್ರು ಆ ರೀತಿ ನರೇಂದ್ರ ಮೋದಿ ಅವರ ಬಗ್ಗೆ ಇರುವಂತಹ ನರೇಂದ್ರ ಮೋದಿ ಅವರು ಬರ್ತಾರೆ ಎಂಬಂತ ಸಂದರ್ಭದಲ್ಲಿ ಬೆಂಗಳೂರಿಗೆ ನೋಡಿದ್ದೀವಿ ಈಗ ನರೇಂದ್ರ ಮೋದಿ ಅವರು ಇಸ್ರೋ ವಿಜ್ಞಾನಿಗಳಿಗೆ ಸಲ್ಲಿಸ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೈಯಲ್ಲಿ ಧ್ವಜವನ್ನು ಹಿಡಿದುಕೊಂಡು ಆ ಒಂದು ಘೋಷಣೆಗಳನ್ನು ಕೂಗ್ತಾ ಇರೋದಿರಬಹುದು ನರೇಂದ್ರ ಮೋದಿ ಅವರ ಘೋಷಣೆಗಳನ್ನು ಕೂಗ್ತಾ ಇರೋದಿರಬಹುದು ತಮ್ಮ ಎಸ್ ಬೆಂಗಳೂರಿಗೆ ಬಂದಿಳಿದಂತಹ ಪ್ರಧಾನಿಯನ್ನ ಸ್ವಾಗತಿಸ್ತಾ ಇರುವಂತಹ ದೃಶ್ಯ ನೋಡ್ತಾ ಇದೀವಿ ಇಸ್ರೋ ವಿಜ್ಞಾನಿಗಳಿಗೆ ಬಹುಪರಾಗ್ ಹೇಳೋದಕ್ಕೆ ಅಭಿನಂದಿಸೋದಕ್ಕೆ ಬಂದ ಪ್ರಧಾನಿ ಗ್ರೀಸ್ ನಿಂದ ನೇರವಾಗಿ ಬೆಂಗಳೂರಿಗೆ ಬಂದಿಳಿದಂತಹ ದೃಶ್ಯ ಚಂದ್ರನ ಅಂಗಳದಲ್ಲಿ ಪರಾಕ್ರಮ ಮೆರೆದ ಇಸ್ರೋ ವಿಜ್ಞಾನಿಗಳಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬೆಂಗಳೂರಿಗೆ ಬಂದ್ರು ಪ್ರಧಾನಿ ಚರಿತ್ರೆ ಸೃಷ್ಟಿಸಿದ ವಿಜ್ಞಾನಿಗಳನ್ನ ಬೆನ್ನು ತಟ್ಟುವುದಕ್ಕೆ ಬಂದ ಪ್ರಧಾನಿಯನ್ನ ಸ್ವಾಗತಿಸಲಾಗ್ತಾ ಇದೆ ಎಚ್ಎಲ್ ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ ಬಂದಿಳಿದಂತಹ ಸಂದರ್ಭ ಇದು ಗ್ರೀಸ್ನಿಂದ ನೇರವಾಗಿ ಬೆಂಗಳೂರಿಗೆ ಬಂದಂತಹ ಪ್ರಧಾನಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಇಸ್ರೋ ಕೇಂದ್ರಕ್ಕೆ ಭೇಟಿ ಕೊಡ್ತಾರೆ ಎಚ್ಎಲ್ ಏರ್ಪೋರ್ಟ್ಗೆ ಪ್ರಧಾನಿ ಆಗಮಿಸಿದಂತಹ ದೃಶ್ಯ ಇದು ಅಥೆನ್ಸ್ನಿಂದ ಗ್ರೀಸ್ನ ಅಥೆನ್ಸ್ನಿಂದ ನೇರವಾಗಿ ಎಚ್ಎಲ್ ಏರ್ಪೋರ್ಟ್ಗೆ ಬಂದಿದ್ದಾರೆ ಇಲ್ಲಿ ಕೆಲ ಸಮಯ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ ನಂತರ ಇಲ್ಲಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೀಣ್ಯಾದ ಇಸ್ರೋ ಕಚೇರಿಗೆ ತೆರಳುತ್ತಾರೆ ಗ್ರೀಸ್ನಿಂದ ನೇರವಾಗಿ ಸಿಲಿಕಾನ್ ಸಿಟಿಗೆ ಆಗಮಿಸಿದ್ದಾರೆ ಪ್ರಧಾನಿ ಕಳೆದ ಚುನಾವಣಾ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಂತಹ ಪ್ರಧಾನಿ ಅದಾದ ಮೇಲೆ ಇದ ಚುನಾವಣೆ ಆದ ಮೇಲೆ ಇದೆ ಮೊದಲ ಬಾರಿಗೆ ಬರ್ತಾ ಇರುವಂತದ್ದು ಅದರಲ್ಲೂ ಈ ಸಂದರ್ಭ ಬಹಳ ವಿಶೇಷ ಯಾಕಂದ್ರೆ ಇಡೀ ಭಾರತ ಹೆಮ್ಮೆಯಿಂದ ಬೀಗ್ತಾ ಇದೆ ಐತಿಹಾಸಿಕ ಸಾಧನೆಯನ್ನು ನಮ್ಮ ವಿಜ್ಞಾನಿಗಳು ಗೈದಿದ್ದಾರೆ ಇಸ್ರೋ ವಿಜ್ಞಾನಿಗಳನ್ನ ಅಭಿನಂದಿಸೋದಕ್ಕೆ ಬಂದಿರುವಂತಹ ಪ್ರಧಾನಿಯನ್ನ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಸ್ವಾಗತಿಸಿದ್ದಾರೆ ಜೊತೆಗೆ ದಾರಿಯುದ್ದಕ್ಕೂ ಪ್ರಧಾನಿಯ ಸ್ವಾಗತಕ್ಕಾಗಿ ಸಾಲುಗಟ್ಟಿ ನಿಂತಿದ್ದಾರೆ ಅಭಿಮಾನಿಗಳು ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಪ್ರೋಟೋಕಾಲ್ ಪ್ರಕಾರವಾಗಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಜೊತೆಗೆ ಸ್ವಾಗತವನ್ನ ಕೋರಿರುವಂತದ್ದು ಗ್ರೀಸ್ನಿಂದ ನೇರವಾಗಿ
ಬೆಂಗಳೂರಿಗೆ ಬಂದಂತಹ ಪ್ರಧಾನಿಗೆ ಸ್ವಾಗತ ರಾಜ್ಯ ಸರ್ಕಾರದ ಪರವಾಗಿ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಪ್ರಧಾನಿಯನ್ನ ಬರಮಾಡಿಕೊಂಡಿದ್ದಾರೆ ಅವರನ್ನ ಸ್ವಾಗತ ಕೋರಿದ್ದಾರೆ ಸಾಮಾನ್ಯವಾಗಿ ಪ್ರಧಾನಿ ಆಗಮಿಸಿದಂತ ಸಂದರ್ಭದಲ್ಲಿ ಅವರ ಸ್ವಾಗತಕ್ಕೆ ಸರ್ಕಾರದಿಂದ ಬರ್ತಾರೆ ಸಾಕಷ್ಟು ಸಮಯಗಳಲ್ಲಿ ಮುಖ್ಯಮಂತ್ರಿಗಳೇ ಬರ್ತಾರೆ ಆದರೆ ಬಾರಿ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಬಂದಿದ್ದಾರೆ ಚರಿತ್ರೆ ಸೃಷ್ಟಿಸಿದ ವಿಜ್ಞಾನಿಗಳನ್ನು ಅಭಿನಂದಿಸುವುದಕ್ಕೆ ಬಂದ ಪ್ರಧಾನಿಗೆ ಸ್ವಾಗತವನ್ನ ಬೆಂಗಳೂರಿನ ಎಚ್‌ಎಲ್ ಏರ್‌ಪೋರ್ಟ್ ನಲ್ಲಿ ಕೋರಲಾಗಿದೆ ಚಂದ್ರನ ಅಂಗಳದಲ್ಲಿ ಪರಾಕ್ರಮ ತೋರಿದ ವಿಜ್ಞಾನಿಗಳ ಅಭಿನಂದನೆಗಾಗಿ ಅಭಿನಂದನೆ ಸಲ್ಲಿಸುವುದಕ್ಕಾಗಿ ಅವರಿಗೆ ಕಾಂಗ್ರಾಟ್ಸ್ ಹೇಳೋದಕ್ಕೆ ಬಂದಿದ್ದಾರೆ ಪ್ರಧಾನಿ ಎಚ್‌ಎಲ್ ವಿಮಾನ ನಿಲ್ದಾಣದ ಬಳಿಯ ಚಿತ್ರಣ ನಾವೀಗ ನೋಡ್ತಾ ಇರೋದು ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗಿಯಾಗೋದಕ್ಕೆ ದಕ್ಷಿಣ ಆಫ್ರಿಕಾಗೆ ತೆರಳಿದ್ರು ಪ್ರಧಾನಿ ಚಂದ್ರಯಾನ 3 ಯಶಸ್ವಿಯಾದಂತ ಕ್ಷಣದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಇದ್ದರು ಅಲ್ಲಿಂದಲೇ ಭಾಗಿಯಾಗಿ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಭಾಗಿಯಾಗಿ ಇಸ್ರೋ ವಿಜ್ಞಾನಿಗಳಿಗೆ ಅಭಿನಂದಿಸಿದ್ರು ಆ ಯಶಸ್ಸಿನ ಕ್ಷಣಕ್ಕೆ ಸಾಕ್ಷಿಯಾಗಿದ್ರು ಆದರೆ ನೇರವಾಗಿ ವಿಜ್ಞಾನಿಗಳನ್ನು ಭೇಟಿಯಾಗಿ ಅಭಿನಂದಿಸಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಈಗ ವಿದೇಶ ಪ್ರವಾಸ ಮುಗಿಸಿ ಬರ್ತಿದ್ದಂತೆ ನೇರವಾಗಿ ಗ್ರೀಸ್ನ ಅಥೆನ್ಸ್ನಿಂದ ಬೆಂಗಳೂರಿಗೆ ಬಂದಿದ್ದಾರೆ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಅವರನ್ನು ಸ್ವಾಗತಿಸಿದರು ಇಸ್ರೋ ವಿಜ್ಞಾನಿಗಳನ್ನು ನೋಡಲು ಕಾತರನಾಗಿದ್ದೇನೆ ಅಂತ ಬರ್ತಿದ್ದಂತೆ ಟ್ವೀಟ್ ಮೂಲಕ ಪ್ರಧಾನಿ ಹಂಚಿಕೊಂಡಿದ್ದಾರೆ ಈಗಷ್ಟೇ ಬೆಂಗಳೂರಿಗೆ ಬಂದಿದ್ದೇನೆ ವಿಜ್ಞಾನಿಗಳ ಪರಿಶ್ರಮಕ್ಕೆ ಬಹುಪರಾಕ್ ಹೇಳೋದಕ್ಕೆ ಬಂದಂತ ಪ್ರಧಾನಿ ಟ್ವೀಟ್ ಮೂಲಕ ವಿಜ್ಞಾನಿಗಳನ್ನು ನೋಡೋದಕ್ಕೆ ಕಾತರರಾಗಿರೋದನ್ನ ಹಂಚಿಕೊಂಡಿದ್ದಾರೆ ಈಗ ಏರ್‌ಪೋರ್ಟ್ ಗೆ ಬಂದ ಎಚ್‌ಎಲ್ ವಿಮಾನ ನಿಲ್ದಾಣದಿಂದ ದೊಮ್ಲೂರು ಟ್ರಿನಿಟಿ ಮಣಿಪಾಲ್ ಸೆಂಟರ್ ಅಲ್ಲಿಂದ ಮುಂದೆ ಚಾಲುಕ್ಯ ಸರ್ಕಲ್ ಮೇಕಿ ಸರ್ಕಲ್ ಯಶವಂತಪುರ ಮಾರ್ಗವಾಗಿ ಸಾಗಿ ಜಾಲಹಳ್ಳಿ ಕ್ರಾಸ್ ದಾಟಿ ಪೀಣ್ಯ ಇಸ್ರೋ ಕಚೇರಿಗೆ ಭೇಟಿ ಕೊಡ್ತಾರೆ ಹಾಗಾಗಿ ಈ ದಾರಿ ಯುದ್ಧಕ್ಕೂ ಕೂಡ ಬಿಗಿ ಭದ್ರತೆ ಅಭಿಮಾನಿಗಳ ಸಾಗರವೇ ನಡೆದಿದೆ ಬೆಳ್ಳಂ ಬೆಳಗ್ಗೆಯಾದರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಧಾನಿಯನ್ನ ಕಣ್ ತುಂಬಿಕೊಳ್ಳೋದಕ್ಕೆ ಅವರನ್ನ ಸ್ವಾಗತಿಸೋದಕ್ಕೆ ಅಭಿಮಾನಿಗಳು ಸಹ ಕಾದು ನಿಂತಿರೋದನ್ನ ನೋಡ್ತಾ ಇದ್ದೀವಿ ಪ್ರೋಟೋಕಾಲ್ ಪ್ರಕಾರ ಪ್ರಧಾನಿ ಬಂದಂತ ಸಂದರ್ಭದಲ್ಲಿ ಸರ್ಕಾರದಿಂದ ಸ್ವಾಗತ ಕೋರಲಾಗುತ್ತೆ ರಾಜ್ಯ ಸರ್ಕಾರದಿಂದ ರಾಜ್ಯ ಸರ್ಕಾರದ ಪರವಾಗಿ ಸಿಎಸ್ ವಂದಿತಾ ಶರ್ಮಾ ಬರಮಾಡಿಕೊಂಡಿದ್ದಾರೆ ಪ್ರಧಾನಿಯನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದ ಪ್ರಧಾನಿಗೆ ಸ್ವಾಗತ ಕೆಲ ಹೊತ್ತಲ್ಲೇ ಇಸ್ರೋ ಕಚೇರಿಗೆ ಭೇಟಿ ಕೊಡ್ತಾರೆ ಪ್ರಧಾನಿ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ ರಸ್ತೆಯ ಇಕ್ಕೆಲೆಗಳಲ್ಲೂ ಕೂಡ ಅಭಿಮಾನಿಗಳು ಕಾದು ನಿಂತಿದ್ದಾರೆ ಭಾರತದ ಬಾವುಟ ರಾರಾಜಿಸ್ತಾ ಇದೆ ಬೆಳಗ್ಗೆ 4 ಗಂಟೆಯಿಂದಲೇ ಕಾಯ್ತಾ ಇದ್ದಾರೆ ಪ್ರಧಾನಿಯನ್ನ ಕಣ್ ತುಂಬಿಕೊಳ್ಳೋದಕ್ಕೆ ವಿಜ್ಞಾನಿಗಳನ್ನ ಭೇಟಿಯಾಗೋದಕ್ಕೆ ಪ್ರಧಾನಿ ಕಾತರರಾಗಿದ್ದಾರೆ ಅದನ್ನ ಟ್ವೀಟ್ ಮೂಲಕ ಹಂಚಿಕೊಂಡಿದ್ದಾರೆ ಪ್ರಧಾನಿ ಪ್ರಧಾನಿ ಮೋದಿಯನ್ನ ಸ್ವಾಗತಿಸಿದ್ರು ಹಿರಿಯ ಅಧಿಕಾರಿಗಳು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಂದಿತಾ ಶರ್ಮಾ ಸ್ವಾಗತ ಕೋರಿದ್ರು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜೊತೆಗೆ ಪೊಲೀಸ್ ಮಹಾನಿರ್ದೇಶಕರು ಕೂಡ ಸಾಥ್ ಕೊಟ್ಟರು ಪ್ರಧಾನಿಯನ್ನ ಬರಮಾಡಿಕೊಳ್ಳಲಾಗಿದೆ ಕೆಲವೇ ಕ್ಷಣಗಳಲ್ಲಿ ಇಸ್ರೋ ಕೇಂದ್ರಕ್ಕೆ ಭೇಟಿ ಕೊಡ್ತಾರೆ ಅಂತಹ ಐತಿಹಾಸಿಕ ಸಾಧನೆಗೈದಿದ್ದಾರೆ ನಮ್ಮ ವಿಜ್ಞಾನಿಗಳು ಚಂದ್ರನ ಅಂಗಳದಲ್ಲಿ ಸೇಫ್ ಆಗಿ ಲ್ಯಾಂಡ್ ಆದಂತಹ ಸಾಫ್ಟ್ ಲ್ಯಾಂಡಿಂಗ್ ಯಶಸ್ವಿಯಾಗಿ ಕೈಗೊಂಡಂತಹ 4ನೇ ದೇಶ ಭಾರತ ಜೊತೆಗೆ ಅದರಲ್ಲೂ ದಕ್ಷಿಣ ಧ್ರುವದಲ್ಲಿ ಯಾವ ದೇಶವೂ ಕೂಡ ಕಾಲಿಡೋದಕ್ಕೆ ಸಾಧ್ಯ ಆಗದಂತಹ ಚಂದ್ರನ ದಕ್ಷಿಣ ಧ್ರುವದಲ್ಲಿ
ಸಾಫ್ಟ್ ಲ್ಯಾಂಡಿಂಗ್ ಮಾಡಿ ಅಲ್ಲಿ ಅಧ್ಯಯನ ಆರಂಭಿಸಿದಂತಹ ಮೊದಲ ದೇಶ ಏಕೈಕ ದೇಶ ಭಾರತ ಅಂತಹ ಚರಿತ್ರೆಯನ್ನು ಸೃಷ್ಟಿಸಿದಂತಹ ಇಸ್ರೋ ವಿಜ್ಞಾನಿಗಳ ಈ ಮಹತ್ ಕಾರ್ಯವನ್ನ ಮೆಚ್ಚಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಕಾಂಗ್ರೆಸ್ ಹೇಳೋದಕ್ಕೆ ಖುದ್ದು ಪ್ರಧಾನಿ ವಿದೇಶ ಪ್ರವಾಸದಿಂದ ನೇರವಾಗಿ ಬೆಂಗಳೂರಿಗೆ ಬಂದಿದ್ದಾರೆ ಬೆಂಗಳೂರಿಗೆ ಬಂದಿಳಿದ ಪ್ರಧಾನಿಯ ಸ್ವಾಗತ ಕೋರಿದ ದೃಶ್ಯ ನಾವು ಸ್ಕ್ರೀನ್ ಎಡಭಾಗದಲ್ಲಿ ನೋಡ್ತಾ ಇದ್ದೀವಿ ಸ್ಕ್ರೀನ್ನ ಬಲಭಾಗದಲ್ಲಿ ಜಾಲಹಳ್ಳಿ ಕ್ರಾಸ್ ಬಳಿ ಬೃಹತ್ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ದಾರೆ ಬಿಜೆಪಿ ನಾಯಕರುಗಳು ಕಾಣ್ತಾ ಇದ್ದಾರೆ ಆರ್ ಅಶೋಕ್ ಮುನಿರತ್ನ ಅಶ್ವತ್ಥಾರಣ ಹೀಗೆ ದಾರಿಯುದ್ದಕ್ಕೂ ಕೂಡ ಬಿಜೆಪಿ ನಾಯಕರುಗಳು ಜೊತೆಗೆ ಕಾರ್ಯಕರ್ತರುಗಳು ಜೊತೆಗೆ मोदी अभिमानी बेल्लम बेळगे प्रधानिय स्वागत के सज्जागिद रोशो नडेस्तारे अंत हेळ्ळक्ता इत्तु आदरे अंत यावदे रीतिय प्लान गळ नंतर आगलिल्ल बेल्लम बेळगे बर्तिदारे आदरे अवर दारियुद्दक्कू अवरन्न स्वागतिसोदक्के भर्जरियागि जनसागर सेरि ಎಚ್ಎಎಲ್ ವಿಮಾನ ನಿಲ್ದಾಣಕ್ಕೆ ಬಂದಿರುವಂತಹ ಪ್ರಧಾನಿ ಅಲ್ಲೇ ಕೆಲ ಕಾಲ ವಿಶ್ರಾಂತಿ ಕೈಗೊಳ್ಳುತ್ತಾ ಇದ್ದಾರೆ ವಿಶ್ರಾಂತಿ ತೆಗೆದುಕೊಂಡು ಅಲ್ಲಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಸ್ತೆ ಮೂಲಕ ನೇರವಾಗಿ ಇಸ್ರೋ ಕೇಂದ್ರದತ್ತ ಪ್ರಯಾಣವನ್ನು ಬೆಳೆಸುತ್ತಾರೆ ಮೋದಿ ಸಂಚಾರ ಮಾರ್ಗವನ್ನು ನೋಡ್ತಾ ಇದೀವಿ ಈ ಸಮಯದಲ್ಲಿ ಆ ಕಡೆ ಪ್ರಯಾಣ ಬೆಳೆಸುವಂತವರಿದ್ದರೆ ಆಲ್ಟರ್ನೇಟಿವ್ ರಸ್ತೆಗಳನ್ನು ಆಯ್ದುಕೊಳ್ಳಿ ಶಾಸಕ ಮುನಿರತ್ನ ಮಾಜಿ ಸಚಿವ ಅಶೋಕ್ ಜೊತೆಗೆ ಅಶ್ವತ್ ನಾರಾಯಣ್ ನಳಿನ್ ಕುಮಾರ್ ಕಟೀಲ್ ಬಿಜೆಪಿ ನಾಯಕರುಗಳೆಲ್ಲರೂ ಕೂಡ ದಾರಿಯುದ್ದಕ್ಕೂ ಅವರ ಪ್ರಧಾನಿಯ ಸ್ವಾಗತಕ್ಕೆ ಕಾದು ನಿಂತಿದ್ದಾರೆ ಜೊತೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿರುವುದನ್ನು ನೋಡ್ತಾ ಇದ್ದೀವಿ ಈ ಬಾರಿಯ ಪ್ರಧಾನಿ ಭೇಟಿ ವಿಜ್ಞಾನಿಗಳನ್ನು ಅಭಿನಂದಿಸೋದಕ್ಕೆ ಹಾಗಾಗಿ ಎಲ್ಲೆಡೆ ಪಕ್ಷ ಅಲ್ಲ ಭಾರತದ ಬಾವುಟ ರಾರಾಜಿಸ್ತಾ ಇದೆ ಪ್ರತಿಯೊಬ್ಬ ಭಾರತೀಯ ಹೆಮ್ಮೆಯಿಂದ ಬೀಗ್ತಾ ಇರುವಂತ ಸಂದರ್ಭ ಯಶಸ್ವಿಯಾಗಿ ಚಂದ್ರಯಾನವನ್ನ ಕೈಗೊಂಡಂತ ಇಸ್ರೋ ವಿಜ್ಞಾನಿಗಳ ಈ ಮಹತ್ ಕಾರ್ಯಕ್ಕೆ ಜಗತ್ತಿನಾದ್ಯಂತ ಮೆಚ್ಚುಗೆ ಮಹಾಪುರ ಹರಿದು ಬರ್ತಾ ಇದೆ ಇನ್ನಷ್ಟು ಅದ್ಭುತ ಗುರಿಗಳನ್ನು ಹೊಂದಿರುವಂತ ಇಸ್ರೋ ವಿಜ್ಞಾನಿಗಳ ಬೆನ್ನು ತಟ್ಟುವುದಕ್ಕೆ ಖುದ್ದು ಪ್ರಧಾನಿ ಆಗಮಿಸಿರುವ ಹಿನ್ನೆಲೆಯಲ್ಲಿ ಅವರ ಸ್ವಾಗತಕ್ಕೆ ಎಲ್ಲರೂ ಕೂಡ ಬಂದಿರುವಂತದ್ದು ಮಾಜಿ ಸಚಿವ ಆರ್ ಅಶೋಕ್ ಕೂಡ ಬಂದಿರುವುದನ್ನು ನೋಡ್ತಾ ಇದ್ದೀವಿ ಜಾಲಹಳ್ಳಿ ಕ್ರಾಸ್ ಬಳಿ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಕಾರ್ಯಕರ್ತರು ನೆರೆದಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಪೀನ್ಯ ಇಸ್ರೋ ಸೆಂಟರ್ನತ್ತ ಪ್ರಯಾಣ ಬೆಳೆಸ್ತಾರೆ ಎಚ್ಎಲ್ ವಿಮಾನ ನಿಲ್ದಾಣದಲ್ಲಿದ್ದಾರೆ ಅಲ್ಲಿ ಕೆಲ ನಿಮಿಷಗಳ ಕಾಲ ವಿಶ್ರಾಂತಿ ಪಡಿತಾ ಇದ್ದಾರೆ ಗ್ರೀಸ್ನ ಅಥೆನ್ಸ್ನಲ್ಲಿದ್ದರು ಅಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಬಂದಿರೋದು ಪ್ರಧಾನಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಇಸ್ರೋಗೆ ಭೇಟಿ ಕೊಡ್ತಾರೆ ದಾರಿಯುದ್ದಕ್ಕೂ ಬಿಗಿ ಭದ್ರತೆ ಅಭಿಮಾನಿಗಳ ಸಾಲು ಕೈಯಲ್ಲಿ ರಾಷ್ಟ್ರಧ್ವಜ ಹಿಡಿದು ನಿಂತಿರುವಂತಹ ಅಭಿಮಾನಿಗಳು ಇಸ್ರೋ ವಿಜ್ಞಾನಿಗಳಿಗೆ ಜೈಕಾರ ಕೂಗ್ತಾ ಇದ್ದಾರೆ ಪ್ರಧಾನಿಯ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ ಇಡೀ ರಾಷ್ಟ್ರ ಸಂಭ್ರಮಿಸ್ತಾ ಇದೆ ಈ ಸಾಧನೆಯನ್ನು ಹೀಗಾಗಿ ಅಂತಹ ಮಹತ್ ಕಾರ್ಯಗೈದ ವಿಜ್ಞಾನಿಗಳ ಅಭಿನಂದನೆಗೆ ಬಂದಿರುವ ಪ್ರಧಾನಿಯ ಸ್ವಾಗತಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ನೆರೆದಿದ್ದಾರೆ ರಸ್ತೆ ಇಕ್ಕೆಲೆಗಳಲ್ಲೂ ಕೂಡ ಸಾರ್ವಜನಿಕರು ಜಮಾಯಿಸಿದ್ದಾರೆ ನಿನ್ನೆನ್ ಕೆಲ ಹೊತ್ತಲ್ಲೇ ಇಸ್ರೋ ಕಚೇರಿ ತೆರಳುತ್ತಾರೆ ನಮ್ಮ ವಿದೇಶದಿಂದ ಅಂತ ಒಂದು ದೊಡ್ಡ ಒಂದು ವಿಶ್ವ ಸಮ್ಮೇಳನವನ್ನ ಉದ್ದೇಶಿಸಿ ಮಾತಾಡಿ ಡೈರೆಕ್ಟ್ ಆಗಿ ಬೆಂಗಳೂರಿಗೆ ಬಂದು
ಇಲ್ಲೇ ಫ್ರೆಶ್ ಅಪ್ ಆಗಿ ಇವತ್ತು ಮೊದಲ ಭೇಟಿ ಅವರದು ಇಸ್ರೋ ವಿಜ್ಞಾನಿಗಳ ಆದ್ಯತೆ ಯಾವುದು ಮೋದಿಯವರ ಆದ್ಯತೆ ಯಾವುದು ಸಿದ್ರಾಮಯ್ಯನವರ ಆದ್ಯತೆ ಯಾವುದು ಅಂತ ಅರ್ಥ ಆಗುತ್ತೆ ದೇಶವನ್ನ ವಿಶ್ವಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ತಾ ಇರುವಂತ ಮೋದಿಯವರು ಬರ್ತಾ ಇರೋದು ಇಡಿ ಬೆಂಗಳೂರು ಜನತೆಗೆ ಒಳ್ಳೆಯ ಸುದ್ದಿ ಅದಕ್ಕೋಸ್ಕರ ಸಾವಿರಾರು ಜನ ಇವತ್ತು ರಸ್ತೆಗಳಲ್ಲಿ ನಿಂತಿದ್ದಾರೆ ಸ್ವಾಗತ ಮಾಡ್ತಾ ಇದ್ದಾರೆ ನಮಗೂ ಕೂಡ ಹೆಮ್ಮೆ ಮೋದಿ ವಿಶ್ವ ನಾಯಕರಾಗಿ ಇವತ್ತು ಬರ್ತಾ ಇದ್ದಾರೆ ಅನೇಕ ದೇಶಗಳು ಮೋದಿಯನ್ನ ವಿಶ್ವ ನಾಯಕ ಆಗಿ ಘೋಷಣೆ ಮಾಡಿದ್ದಾರೆ ಅಂತ ಒಬ್ಬ ನಾಯಕ ನಮ್ಮ ಕಣ್ಣೆದುರುಗಡೆ ನಮ್ಮ 10 ಅಡಿ ದೂರದಲ್ಲಿ ಬರ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ ಸರ್ ನೀವು ಹೇಳ್ತಾ ಇದ್ದೀರಿ ರೋಡ್ ಶೋ ಇರುತ್ತೆ ಅಂತ ರೋಡ್ ಶೋ ಕ್ಯಾನ್ಸಲ್ ಆಗಿದೆ ಹೇಗೆ ನೋಡಿ ನೀವು ರೋಡ್ ಶೋನಾನ ಅನ್ಗಳಿ ಜನ ಬಂದಿದ್ದಾರನ ಅನ್ಗಳಿ ನೀವೇನಾನ ಬಿರ್ದು ಕೊಟ್ಟಿರಿ ಜನ ಉಚ್ಚದ್ದು ಬರ್ತಾ ಇದ್ದಾರೆ ಇದನ್ನು ರೋಡ್ ಶೋನಾನ ಮಾಡಿ ಏನಾನ ತಿಳ್ಕೊಳ್ಳಿ ನಮಗೆ ಅದಕ್ಕೆ ಅರ್ಥ ಇಲ್ಲ ಪಬ್ಲಿಕ್ ಬರ್ತಾ ಇರೋದು ಜನ ಬರ್ತಾ ಇರೋದು ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ ಮೊದಲು ಇಸ್ರೋ ಅಭಿಮಾನಿ ಇಸ್ರೋ ವಿಜ್ಞಾನಿಗಳಿಗೆ ಅಭಿನಂದನೆ ಸಲ್ಲಿಸುವಂತದಕ್ಕೆ ಅದ್ರ ಜೊತೆ ನಮ್ಮ ಪ್ರಧಾನಿ ನಮ್ಮ ಮೋದಿ ವಿಶ್ವ ನಾಯಕ ನಮ್ಮ ಪ್ರಧಾನಿ ಬರ್ತಾ ಇದ್ದಾರೆ ಅದಕ್ಕೋಸ್ಕರ ಬರ್ತಾ ಇದ್ದಾರೆ ಇದರಲ್ಲಿ ಏನು ಹುಚ್ಚುಮರೆ ಏನು ಪ್ರಶ್ನೆ ಇಲ್ಲ ನಮ್ಮ ನಾಯಕ ನೋಡಿ ಅವ್ರಿಗೆ ವಿಜ್ಞಾನಿಗಳು ಕಂಡ್ರೆ ಮೊದಲಿಂದ ಆಗಲ್ಲ 2013ರಲ್ಲಿ ಚಂದ್ರಯಾನ 2ನ್ನ ಸ್ಟಾಪ್ ಮಾಡಿದವರು ಯಾರು ಕಾಂಗ್ರೆಸ್ ಅವರು ಆಮೇಲೆ ಇಸ್ರೋ ಚೇರ್ಮನ್ ಯಾರಿದ್ರು ನಂಬಿಯಾರ್ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು ಆಮೇಲೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ಬಿಟ್ಟರು ಅಂದರೆ ಅವ್ರಿಗೆ ವಿಜ್ಞಾನಿಗಳು ಕಂಡ್ರೆ ಆಗಲ್ಲ ಅವ್ರಿಗೇನಿದ್ರೂ ಗರೀಬಿ ಆಟವೋ ಗರೀಬಿ ಆಟವೋ ಒಂದು 70 ವರ್ಷ ಅವ್ರ ತಾತ ಅಜ್ಜಿ ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಅದೇ ಬಿರಿ ಅದು ಬಿಟ್ಟರೆ ಅವ್ರಿಗೆ ದೇಶ ಮುಂದುವರಿಬೇಕು ರಾಜ್ಯ ಮುಂದುವರಿಬೇಕು ಅನ್ನೋದಿಲ್ಲ ಅವ್ರಿಗೆ ಪ್ರೋಟೋಕಾಲ್ ಇರಲಿ ಏನೋ ಅವ್ರಿಗೆ ಜ್ಞಾನನೇ ಇಲ್ಲ ಬಿಡಿ ಅವರು ಓನ್ಲಿ ಓಟ್ಗೋಸ್ಕರ ಪಾಲಿಟಿಕ್ಸ್ ಮಾಡ್ತಾರೆ ಮೋದಿಯವರು ದೇಶದ ಅಭಿವೃದ್ಧಿಗೋಸ್ಕರ ರಾಜಕಾರಣ ಮಾಡ್ತಾರೆ ಇದು ಪಾರ್ಟಿಯ ಕಾರ್ಯಕ್ರಮ ಅಲ್ಲ ಇದು ಬಿಜೆಪಿಯ ಕಾರ್ಯಕ್ರಮ ಅಲ್ಲ ಇದು ಜನಗಳ ಕಾರ್ಯಕ್ರಮ ಅದಕ್ಕೋಸ್ಕರ ನಾವು ಹೋಗಿಲ್ಲ ನಾವೆಲ್ಲ ಇಲ್ಲಿದ್ದೀರಲ್ಲ ರಾಜ್ಯಾಧ್ಯಕ್ಷರು ಇಲ್ಲಿದ್ದಾರಲ್ಲ ನಾವು ಕೂಡ ಪಬ್ಲಿಕ್ ತರ ನಾವು ಕೂಡ ಪಬ್ಲಿಕ್ ತರ ಫೀಲ್ಡ್ ಅಲ್ಲೇ ಇದ್ದೀರಿ ಫುಟ್ಪಾತ್ ಅಲ್ಲಿ ನಿಂತು ರಿಸೀವ್ ಮಾಡ್ತಾ ಇದ್ದೀರಿ ನೋ ದೇಶ ಮೊದಲು ನಮಗೆ ಅದ್ವಾನಿಯವರು ಹೇಳಿದ್ದಾರೆ ದೇಶ ಮೊದಲು ಆಮೇಲೆ ಪಾರ್ಟಿ ಮೋದಿಯನ್ನು ಅದೇ ಹೇಳಿರೋದು ನಮಗೆ ದೇಶ ಮೊದಲು ಅಂತ ಕಾಂಗ್ರೆಸ್ ಹೋಗ್ತಾರ ಸೋನಿಯಾ ಗಾಂಧಿ ಮೊದಲು ಅಂತ ನಾವೆಲ್ಲೂ ಹೇಳಿಲ್ಲ ಕೆಲವೇ ಕ್ಷಣಗಳಲ್ಲಿ ಇಸ್ರೋ ಕೇಂದ್ರಕ್ಕೆ ಭೇಟಿ ಕೊಡ್ತಾರೆ ಪ್ರಧಾನಿ ಅವರ ಸ್ವಾಗತಕ್ಕೆ ನೆರೆದಿರುವಂತಹ ಜನಸಾಗರವನ್ನು ನೋಡ್ತಾ ಇದ್ದೀವಿ ಬೆಳಗ್ಗೆ 4 ಗಂಟೆಯಿಂದಲೇ ಕಾದು ನಿಂತಿದ್ದಾರೆ ರಸ್ತೆ ಇಕ್ಕೆಲ್ಲಗಳಲ್ಲೂ ಕೂಡ ಭಾರತದ ಬಾವುಟ ಎಚ್ಎಎಲ್ ವಿಮಾನ ನಿಲ್ದಾಣದಿಂದ ಇಸ್ರೋ ಕಚೇರಿಯತ್ತ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಪ್ರಧಾನಿ ಎಚ್ಎಲ್ ಇಂದ ಹೊರಟಿದ್ದಾರೆ ಪ್ರಧಾನಿ ಪೀಣ್ಯಾ ಬಳಿ ಇರುವ ಇಸ್ರೋ ಕಚೇರಿಗೆ ತೆರಳುತ್ತಾ ಇದ್ದಾರೆ ಪ್ರಧಾನಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಂದಿತಾ ಶರ್ಮಾ ಅವರನ್ನ ಬರಮಾಡಿಕೊಂಡ್ರು ಎಚ್ಎಎಲ್ ವಿಮಾನ ನಿಲ್ದಾಣದಲ್ಲಿ ಅಲ್ಲಿ ಕೆಲ ಸಮಯ ವಿಶ್ರಾಂತಿ ಪಡೆದಂತ ಪ್ರಧಾನಿ ಈಗ ಅಲ್ಲಿಂದ ಇಸ್ರೋ ಕಚೇರಿಯತ್ತ ಪ್ರಯಾಣ ಬೆಳೆಸಿದ್ದಾರೆ ಇಸ್ರೋನತ್ತ ಹೊರಟಿದ್ದಾರೆ ಪ್ರಧಾನಿ ದಾರಿಯುದ್ದಕ್ಕೂ ಅವರನ್ನ ಸ್ವಾಗತಿಸೋದಕ್ಕೆ ಭರ್ಜರಿ ಸಿದ್ಧತೆಯಾಗಿದೆ ಎಚ್ಎಎಲ್ ವಿಮಾನ ನಿಲ್ದಾಣದ ಬಳಿಯಲ್ಲೂ ಕೂಡ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ನೆರೆದಿದ್ದಾರೆ ಅವರನ್ನ ಕಣ್ಣು ತುಂಬಿಕೊಳ್ಳೋದಕ್ಕೆ ಅಂತ ಅಲ್ಲಿಂದ ನೇರವಾಗಿ ಪೀಣ್ಯಾ ಇಸ್ರೋ ಸೆಂಟರ್ಗೆ ತೆರಳ್ತಾ ಇದ್ದಾರೆ ರಸ್ತೆ ಮಾರ್ಗವಾಗಿ ಇಸ್ರೋ ಕಚೇರಿಗೆ ತೆರಳ್ತಾ ಇರುವ ಪ್ರಧಾನಿ ಪ್ರಯಾಣ ಆರಂಭ ಆಗಿದೆ ಹೆಜ್ಜೆ ಹೆಜ್ಜೆಗೂ ಕೂಡ ಬಿಗಿ ಭದ್ರತೆ ಪೊಲೀಸರ ನಿಯೋಜನೆಯಾಗಿದೆ ರಸ್ತೆಯ ಇಕ್ಕೆಲೆಗಳಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಭಾರತದ ಬಾವುಟ ಹಿಡಿದು ಹೆಮ್ಮೆಯಿಂದ ಪ್ರಧಾನಿಯನ್ನ ಸ್ವಾಗತಿಸುವುದಕ್ಕೆ ಬೆಳಗಿನಿಂದಲೂ ಕೂಡ ಕಾದು ನಿಂತಿರುವಂತಹ ಅಭಿಮಾನಿಗಳು ಏರ್ಪೋರ್ಟ್ನಿಂದ ಇಸ್ರೋ ಕಚೇರಿಯತ್ತ ಹೊರಟರು ಪ್ರಧಾನಿ
ಇತಿಹಾಸ ಸೃಷ್ಟಿಸಿದ ಇಸ್ರೋ ವಿಜ್ಞಾನಿಗಳನ್ನು ಭೇಟಿಯಾಗೋದಕ್ಕೆ ಹೋಗ್ತಿದ್ದಾರೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.